ನೀವು ಉಳಿದೆಲ್ಲ ತಗೊಂಡು ನಿಮಗೆ ಇಲ್ಲ ಮಾಡ್ಕೊಡ್ತೀವಿ ಬೆಳಿಗ್ಗೆ. ಹೂವು ಹಣ್ಣು ನಿಮಗೆ ಕಾಯಿ ಎಷ್ಟು ಬೇಕು ನೋಡಿ ಕಾಯಿ ತಗೊಳ್ಳಿ, ಹಣ್ಣು ಎಷ್ಟು ಬೇಕು ಹಣ್ಣು ತಗೊಳ್ಳಿ, ಹಣ್ಣು ಈ ಥರದ ಹಣ್ಣು ಅಂತಿದೆ ಹಣ್ಣು ತಗೊಳ್ಳಿ. ಆಮೇಲೆ ಕಾಯಿ ಕರ್ಪೂರ ಏನು ಪೂಜೆದು ಏನಿಲ್ಲ, ಪಾತ್ರೆ ಒಂದು ಬಿಟ್ಟು ಉಳಿತಲ್ಲ ನೀವು ತಗೊಂಡು ಆ ಪಾತ್ರೆ ಹಾಲು ನಾ ತೊಗೊಂಬರಲ್ಲ. ಯಾಕಂದರೆ ಬೆಳಗ್ಗೆ ಹಾಲು ತಗೊಂಬರೋದು ಬೆಳಗ್ಗೆ ಚೆನ್ನಾಗಿರ್ತೈತೆ. ಬೆಳಗ್ಗೆ ಎಲ್ಲ ನನಗೆ ಒಂದು ಪಾತ್ರೆ ತಗೊಂತೀನಿ, ಈಗ ಪಾತ್ರೆ ತಗೊಂತೀನಿ. ಆಮೇಲೆ ನಮ್ಮ ಮನೆಗೆ ಬೆಳ್ಳಿ ಇವು ಅದಾವೆ, ಏನು ದೀಪದ ಕಂಬಗಳು, ಆಮೇಲೆ ಬೆಳ್ಳಿ ತಟ್ಟೆ ಲೋಟ ಗಿಟ ಎಲ್ಲ ಇದಾವೆ. ಅವನ್ನೆಲ್ಲ ತಂದುಬಿಡ್ಬೇಕಂತ ಮಾಡೀನಿ. ಆಗುತ್ತಾ ಒಂದ್ಸಲ ಫುಲ್ಲು ಬೆಳೆ ಅಂದರೆ ಬೆಳ್ಳಿ ತಟ್ಟೆ ಅಲ್ಲ, ಬೆಳ್ಳಿ ಲೋಟ. ಬೆಳ್ಳಿ ಲೋಟ ಇದೆ, ಬೆಳ್ಳಿಗೆ ಚೆಂಬು ಗಿಂಬು ಎಲ್ಲ ಇದೆ. ಅಂದರೆ ಚೆಂಬು ನಿಮ್ಗೇನು ಪೂಜೆ ವಿಷಯಕ್ಕಲ್ಲ ಬರಲ್ಲ, ಪೂಜೆ ವಿಷಯ ಬರೋದಿಲ್ಲ. ಈಗ ಅಷ್ಟು ಕುಕ್ಕು ತಟ್ಟೆ ಇದೆ, 2 ದೊಡ್ಡ ದೀಪದ ಕಂಬ ಇದೆ ಬೆಳ್ಳಿದು, ಆಮೇಲೆ ಒಂದು ಗಂಟೆ ಇದೆ, ಆಮೇಲೆ ಇನ್ನೇನು ಬೇಕು 6 ಲೋಟ ಇದೆ, ಎಲ್ಲವಿದ್ದಾವೆ. ಇದ್ರದ್ದು ಬೆಳ್ಳಿ ತಟ್ಟೆ ಅಲ್ಲ, ಬೆಳ್ಳಿ ತಟ್ಟೆ ಅಲ್ಲ, ಸ್ಟೀಲ್ ತಟ್ಟೆ ಸಿಗ್ತವೆ, ಬೇಜಾರು ಸಿಗ್ತವೆ ಮನೆಗೆ. ಯಾಕಂದ್ರೆ ನಾನು ಆಮೇಲೆ ಈ ಉಳಿದಿಂದ ತೊಗೊಂಡ್ಬರ್ತೀನಿ, ನಾನೇನು ತೊಗೊಂಡ್ಬರ್ತೀನಿ, ಒಂದು ಬೆಳ್ಳಿದು ಒಂದು ಏನೋ ಪಾತ್ರೆ ಹಾಲು ಕಾಸೋದು, 1 ಲೀಟ್ರ್ ಹಾಲು ಬೆಳಿಗ್ಗೆ ನಾನು ಕೈಗೆ ತರೋದು. ನೀವು ಹೂವು ಎಷ್ಟು ಬೇಕಾಗೈತೆ, ಹೂವಿನ ಎಷ್ಟು ಬೇಕಾಗೈತೆ ನೋಡ್ಕೊಳ್ಳಿ. ಬೇಕಾದರೆ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಮಣಿ ಹತ್ರ ಹೋಗಿ ಫೋನ್ ಮಾಡ್ಬಿಡಿ, ನಾನು ಮಣಿ ಕೇಳ್ತೀನಿ. ಅಲ್ಲ ಮಣಿ ನನಗೆ ಕಾಂಪ್ಲಿಮೆಂಟ್ರಿ ಕೊಡ್ತಾನೆ. ನೀವೇನು ಮಾರ್ಕೆಟ್ ಹುಡ್ಕೊಂಡ್ಬರ್ತೀರಿ ನಾವು ಮೇಲೆ ಕಾಂಪ್ಲೆಕ್ಸ್ ಹತ್ರನಾ? ಇಲ್ಲಿ ಮಣಿ ಹತ್ರ ಹೋಗೋಣ, ನಾನು ಚೆನ್ನಾಗಿ ಕೊಡೋಣ, ನನಗೆ ಏನಾದ್ರು ಫ್ರೀಯಾಗಿ ಕೊಡ್ತಾನೆ. ನಮ್ಮ ಮಣಿ ನನಗೆ ಹೋಗಿ ಸರ್ ಚೌಕ ಸರ್ ಕೊಟ್ಟಿದ್ದಾರೆ, ಫೋನ್ ಮಾಡಿಕೊಟ್ರೆ ಸಾಕು. ನೀನು ಯಾವ್ಯಾವ ಥರದ್ದು ಹೂವನ್ನು ಹಾರಬೇಕು ಅಂತ ಕೊಟ್ಬಿಡಪ್ಪ ಅಂತ ಹೇಳ್ತೀನಿ, ನಾನು ಕೊಡ್ತಾರೋ. ನೀವು ಈಗಲೇ ಹೋಗಿ ಬೇಕಾದ್ರೆ ಈಗಲೇ ಹೋಗಿ ಮಾತಾಡ್ತೀನಿ ಅಂತ ಹೂವಿನ ಹಾರಬೇಕು. ನನಗೇನು ಗೊತ್ತಾ, ನಿಮಗೆ ಕಟ್ಟಿದ ಹೂವು ಯಾವ ಬೇಕಾದ್ರೆ ನಾನು ಬೇಕು ಹೋಗ್ತಾ ಹೋಗಿ ಮಾತಾಡ್ಬಿಟ್ಟು ಹೇಳ್ತೀನಿ, ಆಯ್ತಾ? ಹಾಂ ಕಮಿಟ್ಮೆಂಟ್ ಇಷ್ಟೇ. ಹಣ್ಣು ಗಿಣ್ಣು ಎಲ್ಲ ಪೂಜೆದೆಲ್ಲ ನಿಮಗೆ ಅಲ್ಲಿ ಹೂವಿಂದೆಲ್ಲ ನೀವೇ ತೊಗೊಂಬರೋದು, ನಿಮ್ಮನ್ನು ಪಿಕಪ್ ಮಾಡೋದಷ್ಟೇ ನನ್ನ ಕೆಲಸ. ನಿಮಗೆ ಬೇಕಾಗಿದ್ದು ಒಂದು ನೀರು ಪಾತ್ರೆ 1 ಲೀಟ್ರ್ ಹಾಲು ತೊಗೊಂಬರೋದು ನನ್ನ ಕೆಲಸ. ಸಕ್ಕರೆ ಗಿಕ್ಕರೆ ಏನೇನಿದೆ ಎಲ್ಲ ನಿಂತೇನೆ. ನನಗೆ ಅದು ಇಷ್ಟು ಕೊಡಿ ಸರ್, ಇಷ್ಟು ಕೊಡಿ ಅಂದರೆ ಅಮೌಂಟ್ ಕೊಟ್ಬಿಡ್ತೀನಿ ನಿಮಗೆ, ಆಯ್ತಾ? ಮುಂದೆ ಮತ್ತೆ ನನಗೆ ರಿಸ್ಕ್ ಬೇಡ, ನೀವು ಹೇಳ್ಬಿಡಿ ಮತ್ತೆ ಬಿಟ್ಕೊಡಿ. ನಾನು ನಿಮಗೆ ಅದಕ್ಕೆ ಪೂಜೆಗೆ ಜೇನುತುಪ್ಪ ಏನು ಬೇಕು ನಿಮಗೆ ಪೂಜೆಗೆಲ್ಲ ತಗೊಳ್ಳಿ. ಹೂವಿನ ಹಾರಗಳು ಒಂದು ನಾವು ಬಾಗಿಲು ಕಟ್ಟಕ್ಕೆ ಮಾವಿನ ತೋರಣ ಮತ್ತು ಹೂವಿನ ಹಾರ ಏನೇನು ಬೇಕಂತ ನಾನು ಹೇಳ್ಬಿಡ್ತೀನಿ. ಎಲ್ಲ ನೀವು ಬೆಳಿಗ್ಗೆ ತೆಗೆದು ರೆಡಿ ಇಟ್ಕೊಬೇಕು, ಆಗ್ಬೋದಾ? ರೈಟ್, ಎಲ್ಲ ಸಿಗುತ್ತೆ. ಓಕೆ.